ಕನ್ನಡ ಸಿನಿಮಾದಲ್ಲಿ ಹಾಡುಗಳು ಕನ್ನಡದಲ್ಲೇ ಇರುತ್ತವೆ. ಆದರೆ ಕೆಲವು ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹಿಂದಿ ಅಥವಾ ಇಂಗ್ಲಿಷ್ ಭಾಷೆಯ ಪದಗಳನ್ನು ಉಪಯೋಗಿಸ್ಕೊಂಡು ಹಾಡನ್ನು ಮಾಡಿರ್ತಾರೆ. My name is Raj. What's your name, please? My name is Raj. Come on, darling. Sidonu, darling. ಇನ್ನೇನು ಕೆಲಸ? Don't dial wrong number. Not my real number. ನೋಟಕ್ಕಾಗಿ 6 ಹೆಣ್ಣು, ಬೇಟೆಗಾಗಿ 3 ಕಣ್ಣು. ಆದರೆ ಪೂರ್ತಿ ಬೇರೆ ಭಾಷೆಯಲ್ಲೇ ಇರೋ ಹಾಡುಗಳು ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಇವೆ. ಹೀಗೆ ಪೂರ್ತಿ ಹಿಂದಿಯಲ್ಲೇ ಇರುವ ಒಂದು ಹಾಡನ್ನ ಮೊದಲು ಮಾಡಿದ್ದು ಶ್ರೀಕೃಷ್ಣ ದೇವರಾಯ ಸಿನಿಮಾದಲ್ಲಿ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಆಪರೇಷನ್ ಡೈಮಂಡ್ ರಾಕೆಟ್ ಚಿತ್ರದಲ್ಲಂತೂ ಪೂರ್ತಿ ಇಂಗ್ಲಿಷ್ನಲ್ಲೇ ಅಣ್ಣ ಅವರು ಹಾಡಿರುವ ಒಂದು ಹಾಡಿದೆ. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಬಿಳಿ ಹೆಂಡತಿ ಚಿತ್ರದಲ್ಲಿ ಒಂದು ಇಂಗ್ಲಿಷ್ ಹಾಡಿದೆ, ಕೇಳಿದ್ದೀರಾ ಅಲ್ವಾ? ಬೆಸುಗೆ ಚಿತ್ರದಲ್ಲೂ ಒಂದು ಇಂಗ್ಲಿಷ್ ಹಾಡಿದೆ. ವಿಷ್ಣುವರ್ಧನ್ ಅಭಿನಯದ ಆಪ್ತ ಮಿತ್ರ ಚಿತ್ರದಲ್ಲಿ ತೆಲುಗಿನಲ್ಲೇ ಇರುವ ರಾರಾ ಹಾಡು ಒಂದಿದೆ. ಕಿಚ್ಚ ಸುದೀಪ್ ಅಭಿನಯದ ಮೈ ಆಟೋಗ್ರಾಫ್ ಚಿತ್ರದಲ್ಲಿ ಅರ್ಧ ಮಲಯಾಳಮು ಇನ್ನರ್ಧ ಕನ್ನಡದಲ್ಲಿ ಒಂದು ಹಾಡಿದೆ. ಹೀಗೆ ಬೇರೆ ಭಾಷೆಯವರು ನಮ್ಮ ಕನ್ನಡ ಹಾಡುಗಳನ್ನು ಅವರ ಚಿತ್ರಗಳಲ್ಲಿ ಬಳಸ್ತಾರಾ? ತಮಿಳಿನ ನಾಡೋಡಿ ಮನ್ನನ್ ಚಿತ್ರದಲ್ಲಿ ವಿಜಯ ನರಸಿಂಹ ಅವರು ಬರೆದಿರುವ ಒಂದು ಕನ್ನಡದ ಹಾಡಿದೆ. ಇಂತಹ ಹಾಡುಗಳು ಅಂದ್ರೆ ಬೇರೆ ಭಾಷೆಯಲ್ಲಿರುವ ಪೂರ್ತಿ ಕನ್ನಡದ ಹಾಡುಗಳು ಅಥವಾ ಕನ್ನಡದಲ್ಲಿರುವ ಪೂರ್ತಿ ಬೇರೆ ಭಾಷೆಯ ಹಾಡುಗಳು ನಿಮಗೆ ಗೊತ್ತಿದ್ರೆ ಕೆಳಗೆ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸಿ. ಕಲಾಚಂದನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ.